ಇವತ್ತು ಸ್ಪಾಂಜಾಗಿ ಸಾಫ್ಟಾಗಿರೋ ರವೆ ಇಡ್ಲಿ ಮಾಡೋಣ. ಎಷ್ಟೊಂದು ಟಿಪ್ಸ್ಗಳ ಜೊತೆ ನಿಮಗೆ ಒಳ್ಳೆ ರವೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಫ್ರೆಂಡ್ಸ್. ಮೊದಲಿಗೆ ರವೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು, ಎರಡು ಪಾವ್ ಹಾಕ್ಕೊಂಡಿದ್ದೀನಿ. ಪಾವ್ ಅಂದರೆ 250 grams. ಬಾಂಬೆ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆನೂ ಹಾಕ್ಕೋಬೋದು. ಗಮ್ ಅನ್ನೋವರೆಗೂ ಹುರ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಕೆಂಪಾಗಬೇಕು ಅನ್ನೋದೇನಿಲ್ಲ. ಗಮ್ ಅನ್ನೋವರೆಗೂ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಮೊದಲನೇ ಟಿಪ್, ರವೆ ಇಡ್ಲಿಗೆ ರವೆ ಚೆನ್ನಾಗಿ ಹುರಿದಷ್ಟು ಸಾಫ್ಟಾಗತ್ತೆ, ಉದ್ರಾಗತ್ತೆ. ಈಗ ಒಂದು ತಟ್ಟೆಗೆ ಅದನ್ನು ಬಗ್ಗಿಸ್ಕೊಂಡ್ಬಿಟ್ಟು ಅದೇ ಬಾಣಲೆಯಲ್ಲಿ ಒಂದು ಕಪ್ಪಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಅನ್ನಿಸ್ಬೋದು, ಆದರೆ ರವೆ ಎಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ನೆನಿಬೇಕಲ್ಲ, ಇದು ಎರಡನೇ ಟಿಪ್ಪು. ಎಷ್ಟು ಚೆನ್ನಾಗಿ ರವೆ ಎಣ್ಣೆನಲ್ಲಿ ನೆನೆಯುತ್ತೋ ಅಷ್ಟು ಚೆನ್ನಾಗಾಗತ್ತೆ ಸಾಫ್ಟಾಗಿ. ಸಾಸಿವೆ ಚಟ್ಪಟ ಅಂದ ತಕ್ಷಣ ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆನ ಸ್ವಲ್ಪ ಹೆಚ್ಚಾಗಿ ಹಾಕಿದ್ದೀನಿ, ಮನೆ ಸ್ವಲ್ಪ ದೊಡ್ಡವರಿದ್ದು ಅಗಿಯೋದು ಕಷ್ಟ ಅನ್ನೋರು ಕಡಲೆಬೇಳೆನ ಸ್ಕಿಪ್ ಮಾಡ್ಬೋದು. ಸಾಸಿವೆ ಸಿಡಿದ ತಕ್ಷಣ ಕಡಲೆಬೇಳೆ, ಕಡಲೆಬೇಳೆ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಇದು ಸ್ವಲ್ಪ ಕೆಂಪಾದ ತಕ್ಷಣ ಗೋಡಂಬಿ ಹಾಕ್ಕೊಳ್ಳೋರು ಹಾಕ್ಕೋಬೋದು, ನಾನು ಆರ್ಡರ್ ಮಾಡೋದಕ್ಕೋಸ್ಕರ ಗೋಡಂಬಿ ಹಾಕ್ಕೋತಾ ಇಲ್ಲ. ನೋಡಿ, ಇವಾಗ ಒಂದು ಕಾಲು ಟೀ ಸ್ಪೂನು ಹಿಂಗೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, 1 inch ಶುಂಠಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಶುಂಠಿ ಒಳ್ಳೆ ಘಮನೂ ಕೊಡುತ್ತೆ, ತುಂಬ ಚೆನ್ನಾಗೂ ಟೇಸ್ಟು ಇರುತ್ತೆ ರವೆ ಇಡ್ಲಿದು. ಆಮೇಲೆ ಕರಿಬೇವು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಚೆನ್ನಾಗಿ ಹುರಿದ ತಕ್ಷಣ ಸ್ಟವ್ ಆಫ್ ಮಾಡಿ ಈ ಒಗ್ಗರಣೆನ ನಾವು ಹುರಿದಿರೋ ರವೆಗೆ ಬೆರೆಸಿ ಚೆನ್ನಾಗಿ ಕಲಸಿ 1-10 ನಿಮಿಷ ನೆನೆಯಕ್ಕೆ ಬಿಡೋಣ. ರವೆ ಚೆನ್ನಾಗಿ ಎಣ್ಣೆನಲ್ಲಿ ನೆನೆಯಬೇಕು, ಅಷ್ಟು ತನಕ ಅದನ್ನು ನೆನೆಯಕ್ಕೆ ಬಿಡೋಣ 10 ನಿಮಿಷ. ಈ 10 ನಿಮಿಷ ಆದ ತಕ್ಷಣ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. 1 1/2 teaspoon ಅರಶಿನ ಹಾಕಿದ್ದೀನಿ ನಾನು. 1-2 tablespoons ಕಾಯಿ ಚೂರು ಹಾಕಿದ್ದೀನಿ, ಇದು ಕೂಡ ಅಷ್ಟೇ ಆಪ್ಷನಲ್, ಅಗ್ಯಕ್ಕಾಗಲಿಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಬಹುದು. ಕೊತ್ತಂಬರಿ ಸೊಪ್ಪು 1/4 cup ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಬೇರೆ ಯಾವುದೇ ಸೊಪ್ಪಾದರೂ ಹಾಕ್ಕೋಬೋದು ಇದ್ರ ಜೊತೆ ನೀವು. ಪುದೀನ, ಮೆಂತ್ಯ ಎಲ್ಲ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ 1 1/2 teaspoon ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕದೆ ರವೆ ಇಡ್ಲಿ ಮಾತ್ರ ಯಾವತ್ತೂ ಸಾಫ್ಟಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಇದು ಇನ್ನೊಂದು ಟಿಪ್ ನಿಮಗೆ. ಇದಾದಮೇಲೆ ಹುಳಿ ಮಜ್ಜಿಗೆ 1.5 cup ಹಾಕ್ಕೊಂಡಿದ್ದೀನಿ. ಇದು 3ನೇದೋ 4ನೇದೋ ಟಿಪ್ ಇರಬೇಕಿದು. ಹುಳಿ ಮಜ್ಜಿಗೆನೂ ಅಷ್ಟೇ, ಮಜ್ಜಿಗೆ ಹುಳಿಯಾದಷ್ಟು ಟೇಸ್ಟ್ ಇರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹುಳಿ ಮಜ್ಜಿಗೆ ಹಾಕಿ ಚೆನ್ನಾಗಿ ರವೆನ ಅದರಲ್ಲಿ ನೆನೆಯಕ್ಕೆ ಬಿಡೋಣ. ತಿರ್ಗಾ 1-5 ನಿಮಿಷ ನೆನೆಯಲಿ. ರವೆ ಎಲ್ಲ ಚೆನ್ನಾಗಿ, ಮಜ್ಜಿಗೆ ಎಲ್ಲ ನೆಂದು ಚೆನ್ನಾಗಿ ದಪ್ಪ ಆಗಿರುತ್ತೆ, ಅರಳಿರುತ್ತೆ. ಈಗ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೋಡಿಕೊಂಡು ಬೇಕಾದಷ್ಟು ಮಾತ್ರ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ರವೆ ದೋಸೆ ಮಾಡಬೇಕಾಗತ್ತಷ್ಟೆ. ಈಗ ಇದೆಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಇದು 1-2 ನಿಮಿಷ ನೆನೆಯೋ ತನಕ ಇಡ್ಲಿ ತಟ್ಟೆಗೆಲ್ಲ ಎಣ್ಣೆ ಸವರ್ಕೊಂಡು ಗಾರ್ನಿಷಿಂಗ್ ನಿಮಗೇನು ಬೇಕೋ ಹಾಕ್ಕೋಬೋದು. ಕ್ಯಾಶ್ಯೂ ಹಾಕ್ಕೋಬೋದು, ಟೊಮೆಟೊ ಹಾಕ್ಕೋತಾರೆ, ಕುಕುಂಬರ್ ಹಾಕ್ಕೋತಾರೆ, ನಾನು ಇಲ್ಲಿ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಈಗ ಇಡ್ಲಿ ಹಿಟ್ಟನ್ನ ಇಡ್ಲಿ ತಟ್ಟೆಗಳಿಗೆ ಹಾಕ್ಬಿಟ್ಟು ಹಬೆಯಲ್ಲಿ 10-12 ನಿಮಿಷ, ಕುಕ್ಕರ್ನಲ್ಲಿ ಲೋಟ ಮುಚ್ಚಿದ್ರೂ ಸರಿ, ಇಡ್ಲಿ ಪಾತ್ರೆಯಲ್ಲೇ ಇಟ್ಟರೂ ಸರಿ,
ಹತ್ತರಿಂದ 12 ನಿಮಿಷ ಟೈಮ್ ನೋಡಿಕೊಂಡು ಆಫ್ ಮಾಡಿಬಿಡಿ. ಜಾಸ್ತಿ ಆದರೆ ಇಡ್ಲಿ ಸ್ವಲ್ಪ ಗಟ್ಟಿಯಾಗಿಬಿಡತ್ತೆ. ಹತ್ತರಿಂದ 12 ನಿಮಿಷ ಹಿಂಗೆ ಬೇಯಿಸ್ಕೊಂಡ್ರೆ ರವೆ ಇಡ್ಲಿ ರೆಡಿ ಆಯಿತು. ನೀವು ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ. ಮಾಡಿ ಹೇಗಿತ್ತು ಅಂತ ಕಾಮೆಂಟ್ನಲ್ಲಿ ನನಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನನ್ನ ನೋಟಿಫಿಕೇಷನ್ನು ವಿಡಿಯೋ ರಿಲೀಸ್ ಮಾಡಿದಾಗ ಇಮ್ಮಿಡಿಯೇಟಾಗಿ ನಿಮಗೆ ಬರುತ್ತೆ. ಇದು ಆರ್ಡ್ರ್ ಮಾಡಿರೋದ್ರಿಂದ ನಾನು ಕಟ್ ಮಾಡಿ ತೋರಿಸ್ತಾ ಇಲ್ಲ. ಬಾಂಬೆ ಸಾಗು ಜೊತೆ, ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಒಳಗೆ ಹೋಗ್ತಾ ಇದೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್, ಬಾಯ್ ಬಾಯ್.